ಲೋಕಸಭೆ ಚುನಾವಣೆಗೆ ರಾಜಕೀಯ ಪಕ್ಷಗಳು ಹೊಸ ತಂತ್ರಗಳು ಹೊಸ ಮೈತ್ರಿಗಳೊಂದಿಗೆ ಸಜ್ಜಾಗ್ತಾ ಇವೆ. ಈ ನಡುವೆ 5 ರಾಜ್ಯಗಳ ವಿಧಾನಸಭೆ ಚುನಾವಣೆ ನಡೆಯಲಿದೆ. ಸೋಮವಾರ ಚುನಾವಣಾ ಆಯೋಗವು ಚುನಾವಣೆಯ ವೇಳಾಪಟ್ಟಿಯನ್ನು ಘೋಷಣೆ ಮಾಡಲಿದೆ. ತೆಲಂಗಾಣ, ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ ಮತ್ತು ಮಿಜೋರಾಂ ರಾಜ್ಯಗಳಲ್ಲಿ ವಿಧಾನಸಭೆ ಚುನಾವಣೆಯ ದಿನಾಂಕ ಘೋಷಣೆಯಾಗಲಿದೆ. ಸೋಮವಾರ ಮಧ್ಯಾಹ್ನ ಚುನಾವಣಾ ಆಯೋಗವು ಮಾಧ್ಯಮಗೋಷ್ಠಿಯಲ್ಲಿ ವಿವರ ಪ್ರಕಟಿಸಲಿದೆ. ಪಂಚರಾಜ್ಯ ಚುನಾವಣೆಯು ಲೋಕಸಭಾ ಚುನಾವಣೆ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದ್ದು ಕಾಂಗ್ರೆಸ್ ಮತ್ತು ಬಿಜೆಪಿ ಮತದಾರರನ್ನು ಸೆಳೆಯುವ ತಂತ್ರಗಾರಿಕೆ ರೂಪಿಸ್ತಾ ಇವೆ. ಬಹುತೇಕ ಜನವರಿಯಲ್ಲಿ 4 ರಾಜ್ಯಗಳ ವಿಧಾನಸಭೆ ಅವಧಿ ಮುಕ್ತಾಯಗೊಳ್ಳಲಿದ್ದು ಅದಕ್ಕೂ ಮುನ್ನ ಚುನಾವಣೆ ನಡೆಯಲಿದ್ದು ಹೊಸ ಸರ್ಕಾರದ ಆಯ್ಕೆ ನಡೆಯಲಿದೆ. ತೆಲಂಗಾಣ ವಿಧಾನಸಭಾ ಅಧಿಕಾರ ಅವಧಿಯು ಮುಂದಿನ ವರ್ಷ ಜನವರಿ 16 ಕೊನೆಯಾಗಲಿದ್ದು ಛತ್ತೀಸ್ಗಢದಲ್ಲಿ ಜನವರಿ 3, ರಾಜಸ್ಥಾನದಲ್ಲಿ ಜನವರಿ 14, ಮಧ್ಯಪ್ರದೇಶದಲ್ಲಿ ಜನವರಿ 6 ಹಾಲಿ ಸರ್ಕಾರಗಳ ಅಧಿಕಾರ ಅವಧಿ ಪೂರ್ಣಗೊಳ್ಳಲಿದೆ. ಮಿಜೋರಾಂನಲ್ಲಿ ಇದೇ ವರ್ಷ ಡಿಸೆಂಬರ್ 17 ಹೊಸ ಸರ್ಕಾರದ ರಚನೆ ಆಗಬೇಕಾಗಿದೆ.